ಆಕ್ಷನ್. ಸಮಾಜ ಸಕಲಕ್ಕೂ ಮಾತನಾಡಿಕೊಳ್ಳುವ ಜನ. ಬದಲಾಗ್ತೀನಿ ಅನ್ನೋರ್ಗೆ ಬದಲಾಗಕ್ಕೆ ಅವಕಾಶ ಕೊಡಿ, ಬದಲಾಗಿದ್ದೀನಿ ಅನ್ನೋರ್ಗೆ ಬದುಕಕ್ ಬಿಡಿ. ಲವ್ ಸೀಸನ್ಸ್. ಹೊಸಬರ ತಂಡ, ಹೊಸ ಕನಸು. ಏನ್ ಪ್ರೀತಿ ಅಂದ್ರೆ ನಿಮ್ ಪ್ರಕಾರ ಡೈರೆಕ್ಟ್? ನಾಟ್ ಓನ್ಲಿ ರಿಲೇಶನ್ಶಿಪ್. ಪ್ರೀತಿ ಹುಟ್ಟಿದರೆ ಅರಳು ಮರಳು. ಈಗ ನಿಮ್ ಹಿಡಿದಿಟ್ಕೊಂಡಷ್ಟು ನೀವು ಹೋಗ್ಬೇಕು ಅನ್ಸುತ್ತೆ. ಒಂದು ನಂಬಿಕೆ ಇದ್ದಲ್ಲಿ ನಿಮ್ಗೆ ಫ್ರೀಡಮ್ ಇರುತ್ತೆ. ಅವಳೊಮ್ಮೆ ಮಿಂದೆದ್ದು ಹೋದಳು. ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಹೊಸ ನಾಯಕ ನಟ ಎಂಟ್ರಿ ಕೊಟ್ಟಿದ್ದಾನೆ. 4 ವರ್ಷ ಇದ್ದಾಗೆ ನನಗೆ ಆ ಕನಸು ಇಮಿಟೇಟ್ ಮಾಡ್ತಿರೋದು, ಸ್ಕ್ರೀನ್ ಪ್ರೆಸೆನ್ಸ್ ಎಲ್ಲ ಇಷ್ಟ ಆಗ್ತಿತ್ತು ನನಗೆ. ಹುಡುಗಿರ್ನ ಅಷ್ಟು ಈಸಿಯಾಗಿ ನಂಬೇಡ ಮಗ. ಮಾಡಿದೊಂದು MRF, ಆಗ ಜೊತೆ ಆದವರು ಇವರೇ. ಮನುಷ್ಯನಿಗೆ ಬರೋ ಆಲೋಚನೆ ಏನ್ ಹೇಳಿ, ಏನು ಬೀದಿ ನಾಟಕಗಳು ಮಾಡ್ತಿದ್ದೆ ಸಿಮಿಲರ್ ಆಗಿ. ಹೀರೋಗಿನ್ನ ಹೆಚ್ಚು ಕಂಟೆಂಟ್ ಇರ್ಬೇಕು ನನಗೆ. ನೀವಿಲ್ದೆ ನನ್ನ ಜೀವನ ಶೂನ್ಯ ರೀ. ಇದು ಸಿನಿಮಾ ನೋಡಿದ್ಮೇಲೆ ಇವ್ರು ನೆನಪಾಗ್ತಾರಲ್ಲ ನನಗ್ ಗೊತ್ತಿಲ್ಲ. ನನ್ನ ಪಾತ್ರ ಮೇರಿ ಅಂತೂ ಖಂಡಿತ ನೆನಪಾಗುತ್ತೆ ನಿಮ್ಗೆ. ನನ್ ಪರಿಚಯ ನಿಮ್ಗಿಲ್ಲ, ಆದ್ರೆ ನಿಮ್ ಪರಿಚಯ ನನ್ಗಿದ್ಯಲ್ಲ. ಮೂರ್ ನಾಯಕಿಯರು, ಒಬ್ಬ ಹೀರೋ, ಪುಡಿ ಬ್ಯಾಲೆನ್ಸ್. ದಿ ಸಬ್ಜೆಕ್ಟ್ ಏನಿದೆಯಲ್ಲ ಸೆಕೆಂಡ್ ಪಾರ್ಟ್, ಅದೇ ನಿಮಗೊಂದು ಸಿನಿಮಾ ತರ ಕಾಣಿಸುತ್ತೆ. ಇಫ್ ಯು ಡೋಂಟ್ ಮೈಂಡ್, ನಿಮ್ಮಿಬ್ಬರ ಮಧ್ಯೆ ಲವ್ ಹೇಗಾಯ್ತು ಅಂತ ತಿಳ್ಕೊಬಹುದಾ? ಆ ಸೀಸನ್ ಹೆಸರು ಸಕ್ಸಸ್ ಸೀಸನ್ ಬೇಕು. ಅದು ತಂಡಕ್ಕೂ ಹೌದು ಮತ್ತು ಸಿನಿಮಾ ಇಂಡಸ್ಟ್ರಿಗೂ ಹೌದು. ಬರ್ಬೇಕು, ಇನ್ನೂ ಒಂದಷ್ಟು ಜನ ಬರ್ಬೋದು, ಮಾಡ್ಬೋದು. ಅಂದ್ರೆ ಇದೆಲ್ಲದಕ್ಕೂ ರೂಟ್ ಕಾಸ್ ನಿಮ್ಗೆ ಆಡಿಯನ್ಸ್ ನಿಮ್ಮ ಅನುಭವದ ಕಥೆನಾ? ನನ್ನ ಅನುಭವದ ಕತೆ ಅಲ್ಲ. ಈಗ ಮೇರಿ ಕ್ಯಾರೆಕ್ಟರ್ ಬಂದ್ಬಿಟ್ಟು ನನ್ನ ಅನುಭವ ಅಲ್ಲ, ಆದ್ರೆ ಅದು ನನ್ನ ವ್ಯಕ್ತಿತ್ವ. ಇವೆಲ್ಲ ಚೆನ್ನಾಗಿರಲ್ಲ ಇವ್ರೆ. ಅವರೇ ಎಲ್ಲ ಬೇಡ, ಮೇರಿ ಅಂತ ಕರೀರಿ, ಮೇರಿ ಜಾನ್. ಲವ್ ಸೀಸನ್ಸ್ ಅಂದಿದ ತಕ್ಷಣ ಒಂದು ಚಂದದ ಹುಡುಗ ಹುಡುಗಿ ಪ್ರೀತಿ, ಆ ಬ್ರೇಕಪ್ ಅಂತ ಅನ್ಕೋಬಹುದು. ಅದು ಕಂಪ್ಲೀಟ್ಲಿ ನಿಮ್ಗೆ ಔಟ್ ಆಫ್ ದಿ ಬಾಕ್ಸ್ ಅನ್ಸುತ್ತೆ. ಪ್ರಪಂಚದಲ್ಲಿ ಇವ್ರನ್ನ ಬಿಟ್ರೆ ಬೇರೆ ಹುಡುಗಿರೇ ಇಲ್ಲ. ಟಾರ್ಗೆಟ್ ನನ್ನ ಮಕ್ಕಳು. ಸುಮಾರು ಜನ ಹೇಳಿದ್ದಾರೆ ಆ ಚೈಲ್ಡ್ಹುಡ್ ಕ್ಯಾರೆಕ್ಟರ್ಗೆ ಬೇರೆಯವ್ರನ್ನ ತಗೊಂಡ್ ಮಾಡಿದ್ದ ನೀವು ಅಂತ. ನನಗ್ ಕಾನ್ಫಿಡೆನ್ಸ್ ಇತ್ತು ಮುಕುಂದ್ ಅವ್ರ ಮೇಲೆ, ಬಟ್ ಅಕ್ಕಪಕ್ಕದವ್ರು ಹೇಳೋದನ್ನ ಕೇಳಿ ನನಗೂ ಕೆಲವು ಸರಿ ಭಯ ಆಗೋದು. ಎಲ್ಲೋ ಯೂನಿಫಾರ್ಮು, ನಾನೀಗ ಫಾರ್ಮ್ ಬಂದಿದ್ದೀನಿ, ನನಗೆ ಯಾಕೆ ಯೂನಿಫಾರ್ಮ್? ನನ್ನ ಕತೆ ಅಂತ ನೀವು ಫೀಲ್ ಆಗ್ತೀರಾ. ಸೊ ಆ ತರ ಕಂಟೆಂಟ್ ಇದು. ಒಂದ್ ಕಡೆ ಕಲ್ಯಾಣ್ ಅವರ ಸಾಹಿತ್ಯ, ಕರೆಕ್ಟ್. ಇನ್ ಕಡೆ ಪ್ರಮೋದ್ ಮರವಂತೆ ಅವರ ಸಾಹಿತ್ಯ. ಈ ಹಾಡುಗಳಿದೆ ಗೊತ್ತಾ, ಅದು ನಿಮ್ಗೊಂಥರ ಆತ್ಮಗಳಿದ್ದಂಗೆ. ಬಣ್ಣದ ಬದುಕಿದು, ನಮ್ಮದೇ ಕತೆ ಇದು. ಸಾವಿರ ಭಾವನೆಗಳು ಭಾಗವಹಿಸೋ ಹಾಡು.